ಸ್ಪೈಕ್ ಇಂಟರ್ನ್ಯಾಷನಲ್ ಅರ್ಪಿಸುವ ಯುಗಾದಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಜನಿ. ಸಮಸ್ತ ಪವರ್ ಟಿವಿ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ, ಯುಗಾದಿ ಹಬ್ಬ, ಹೊಸ ವರ್ಷ ಇವತ್ತಿಂದ ಆರಂಭ. ಹಾಗಾಗಿ ಹೊಸ ವರ್ಷದ ಆರಂಭಕ್ಕೆ ಈ ಯುಗಾದಿಯ ಆಚರಣೆಗೆ ಇದಕ್ಕಿಂತ ಅದ್ಭುತವಾದಂತಹ ಜಾಗ ಬೇರೆ ಯಾವುದೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಒಂದು ಹಳ್ಳಿಯ ವಾತಾವರಣ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಎಲ್ರಿಗೂ ಕೂಡ ಹಳ್ಳಿಯ ಒಂದು ಹಿನ್ನೆಲೆ ಇದ್ದೇ ಇರುತ್ತೆ. ಈ ಹಬ್ಬ ಹರಿದಿನ ಅಂತ ಬಂದಾಗ ನಮ್ಮೆಲ್ಲರಿಗೂ ಒಂದು ಸಾರಿ ಅನಿಸುತ್ತೆ, ಛೇ, ನಾವು ಇವತ್ತು ಹಳ್ಳಿಲಿದ್ದಿದ್ರೆ ಅಥವಾ ನಮ್ಮ ತವ್ರ ಮನೇನೋ ಅಥವಾ ನಮ್ಮ ಅಣ್ಣನ ಮನೇನೋ ಅಜ್ಜಿ ಮನೇನೋ ತಾತನ ಮನೇನೋ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಹಬ್ಬ, ಆ ಚಿಕ್ಕಂದಿನಿಂದ ಎಷ್ಟು ಸಂಭ್ರಮದಿಂದ ಇರ್ತಾ ಇದ್ವಿ, ಆ ಹೊಸ ಬಟ್ಟೆ ಹಾಕೊಳ್ಳೋದು, ಆ ಸಂಭ್ರಮ ಅದಕ್ಕೆ ಎರಡು ಪದಗಳಲ್ಲಿ ಹೇಳೋದಕ್ಕಾಗೋದಿಲ್ಲ. ಅಷ್ಟೊಂದು ಸುಂದರವಾದಂತಹ ಹಳ್ಳಿಯ ವಾತಾವರಣದಲ್ಲಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ನಾನಿವತ್ತು ಒಂದು ಹಳ್ಳಿಗೆ ಬಂದಿದ್ದೀನಿ. ಬೆಂಗಳೂರಿನಲ್ಲಿ ಇರುವಂತಹ ಆ ಹಳ್ಳಿ ಯಾವುದು ಅಂತ ನಿಮಗೀಗಾಗಲೇ ಯಾವುದಿರ್ಬೋದು ಅಂತ ಅನ್ನಿಸ್ತಿರ್ಬೋದು. ಹೌದು, ಬೆಂಗಳೂರಿನಲ್ಲಿ ಇರುವ ಜಕ್ಕೂರಿನಲ್ಲಿ ಇರುವಂತಹ ಒಂದು ಮಾದರಿ ಪಾರಂಪರಿಕ ಕಲಾಗ್ರಾಮಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇಲ್ಲಿ ಅತ್ಯದ್ಭುತವಾದಂತಹ ಒಂದು ಹಳ್ಳಿಯ ಸೊಗಡಿದೆ. ಈ ಸೊಗಡಿನಲ್ಲೇ, ಈ ಸೊಬಗಿನಲ್ಲೇ ಇವತ್ತಿನ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ನಾವು ಇವತ್ತು ಈ ವಾತಾವರಣಕ್ಕೆ ಬಂದಿದ್ದೀವಿ. ಸೊ ಇವತ್ತಿನ ಯುಗಾದಿ ಹಬ್ಬವನ್ನು ಈ ಹಳ್ಳಿಯ ಸೊಗಡಿನಲ್ಲಿ, ಸೊಬಗಿನಲ್ಲಿ ಕಳೆಯೋಣ, ಸಂಭ್ರಮದಿಂದ ಆಚರಣೆ ಮಾಡೋಣ. ಹಬ್ಬ ಅಂತಂದ್ರೆ ಸಂಭ್ರಮ. ಈ ಸಂಭ್ರಮವನ್ನ ನಾನೊಬ್ಳೇ ಆಚರಣೆ ಮಾಡಿದ್ರೆ ಹೇಗೆ? ಎಸ್, ನಾನು ಈಗಾಗಲೇ ಹೇಳ್ದಾಗೆ ನನ್ನ ಜೊತೆ ವಿಶೇಷವಾಗಿರುವಂತಹ ಅತಿಥಿಯೊಬ್ರು ಇರ್ತಾರೆ ಅಂತ, ಅವ್ರನ್ನ ಈಗ ವೆಲ್ಕಮ್ ಮಾಡ್ಕೊಳ್ಳುವಂತಹ ಸಮಯ. ಎಸ್, ನಮ್ಮ ಕೊಡಗಿನ ಹುಡುಗಿ ರಾಮಾಚಾರ್ಯ ಬೆಡಗಿ, ವೆರಿ ಬ್ಯೂಟಿಫುಲ್ ಮೌನ ಗುಡ್ಡೆಮನೆ ಅವರು ಈಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಹಾರ್ಟ್ಲಿ ವೆಲ್ಕಮ್. ಹೊಸ ವರ್ಷದ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ. ಮುಂದೆ ಒಳ್ಳೊಳ್ಳೆ ಆಫರ್ಗಳು ಬರಲಿ, ನೀವು ಕೂಡ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೀರೋಯಿನ್ ಆಗಿ ಮಿನ್ಸ್ಲಿ ಅಂತ ನಮ್ಮ ತಂಡದ ಕಡೆಯಿಂದ ನಿಮಗೆ ಶುಭ ಹಾರೈಕೆ. ಥ್ಯಾಂಕ್ ಯು ಸೋ ಮಚ್. ಅಂಡ್ ನಿಮಗೂ ಅಷ್ಟೇ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಕರೆಸಿ ಇನ್ನೂ ಯುಗಾದಿನ ಏನು ಹೇಳಿದ್ರೆ ಸ್ಪೆಷಲ್ ಮಾಡ್ಕೊಂಡ್ರಿ. ಹೌದು, ಎಕ್ಸಾಕ್ಟ್ಲಿ, ಇವ್ರನ್ನ ಕರೆಸಿ ನಮ್ಮ ಹಬ್ಬ ಆಗಿರ್ಬೋದು ಅಥವಾ ಒಂದು ರೀತಿ ಸಂಭ್ರಮ, ಅದು ಈ ಒಂದು ವಾತಾವರಣಕ್ಕೆ ಬಹಳ ಖುಷಿ ಕೊಡುವಂತಹ ವಿಚಾರ. ಯಾಕಂತಂದ್ರೆ ನಾನು ಈಗಾಗಲೇ ಹೇಳಿದೆ, ಒಂದು ಹಳ್ಳಿಯ ವಾತಾವರಣ ಎಲ್ರಿಗೂ ಇದ್ದೇ ಇರುತ್ತೆ. ಎಲ್ಲರೂ ಕೂಡ ಹಳ್ಳಿಯಲ್ಲಿ ಹುಟ್ಟು ಬೆಳೆದಿರ್ತಾರೆ ಅಂತ, ನೀವು ಕೂಡ ಹಳ್ಳಿಯಲ್ಲೇ ಹುಟ್ಟಿ ಬೆಳೆದವರು ಅಂತ ಅನ್ಕೊಳ್ತೀನಿ. ಹೇಗೆ ಅನ್ನಿಸ್ತಾ ಇದೆ, ಮೊದಲನೇದಾಗಿ ಹೇಗೆ ಅನ್ನಿಸ್ತು ನಿಮಗೆ? ಆಕ್ಚುಲಿ ಈ ಲೊಕೇಶನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಫಸ್ಟ್ ಆಫ್ ಆಲ್. ಆಮೇಲೆ ಯುಗಾದಿಗೆ ಅಂದರೆ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ವಿ, ಬಟ್ ಇವತ್ತು ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ, ಅದೊಂಥರ ಖುಷಿ. ಅದೇ ಫ್ಯಾಮಿಲಿಯಿಂದ ದೂರ ಇದ್ದೀವಲ್ವಾ, ಇವಾಗ ಶೂಟಿಂಗ್ ಇರೋದ್ರಿಂದ ಫ್ಯಾಮಿಲಿಯಿಂದ ದೂರ ಇದ್ದೀವಿ, ಬಟ್ ಆ ಫ್ಯಾಮಿಲಿ ಟಚ್ ಏನಿದೆ ಅಥವಾ ಸೆಲೆಬ್ರೇಷನ್ ಟಚ್ ಏನಿದೆ ಅದನ್ನು ಮಿಸ್ ಮಾಡ್ಕೊಳ್ಳದೆ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ತಿರೋದು ನನಗೆ ತುಂಬ ಖುಷಿ ವಿಷಯ. ಥ್ಯಾಂಕ್ ಯು ಸೋ ಮಚ್. ಎಸ್, ಮೌನವರೇ, ಈಗಾಗಲೇ ನೀವು ತುಂಬ ಕಡೆ ಎಲ್ಲ ನಿಮ್ಮ ಸೀರಿಯಲ್ ಬಗ್ಗೆ ಎಲ್ಲ ಹೇಳಿರ್ತೀರಿ, ಬಟ್ ಇವತ್ತು ಯುಗಾದಿ ವಿಶೇಷವಾಗಿರೋದ್ರಿಂದ ಸ್ವಲ್ಪ ನಿಮ್ಮ ಪರ್ಸ್ನಲ್, ಅಂದರೆ ಹೇಗೆ ಬಂದ್ರಿ ನೀವು ಈ ಫೀಲ್ಡ್ಗೆ, ನಿಮಗೆ ಯಾವ ರೀತಿ ಇದು ಧಾರಾವಾಹಿ ಲೋಕಕ್ಕೆ ಇಂಟ್ರೆಸ್ಟೋ ಅಥವಾ ಏನು ಆಸೆ ಅಂತಾರೆ, ಕ್ರೇಜ್ ಅಂತಾರೆ ಅಥವಾ ಅನಿರೀಕ್ಷಿತನೂ ಅಂತಾರೆ, ಯಾವುದು ನಿಮಗೆ ಇದರಲ್ಲಿ, ಹೇಗೆ ನೀವು ಈ ಫೀಲ್ಡ್ಗೆ ಎಂಟ್ರಿ ಆಗೋದಕ್ಕೆ ಕಾರಣ ಹೇಗೆ ಅಂತ ಹೇಳಿ. ಆ್ಯಕ್ಚುಲಿ ಪರ್ಸ್ನಲ್ ಇಂಟ್ರೆಸ್ಟ್ ಅಂತ ಏನೂ ಇರಲಿಲ್ಲ. ಚಿಕ್ಕ ವಯಸ್ಸಲ್ಲಿ ಮೂವೀಸ್ ಎಲ್ಲ ನೋಡುವಾಗ ಈ ಥರ ಆಗಬೇಕು, ಈ ಥರ ನಾವು ಟಿ ವಿಲಿ ಬರಬೇಕು ಅಂತ ಅನಿಸಿತ್ತು ಅಷ್ಟೇ ಬಿಟ್ಟರೆ, ಓಕೆ, ಪರ್ಸ್ನಲ್ಲಾಗಿ ನಾನು ಹೀಗೆ ಆಗಬೇಕು ಅಂತಾರೆ ನನ್ನ ಆಂಬಿಷನ್ ಆಗಲಿ ಅಥವಾ ನನ್ನ ಗೋಲ್ಸ್ ಆಗಿ ಏನೂ ಇರಲಿಲ್ಲ. ಅದೇ ಚಿಕ್ಕ ವಯಸ್ಸಲ್ಲಿ ಅದೊಂಥರ ನಮ್ಮ ಅಪ್ಪ ಆರ್ಮಿಯಲ್ಲಿ ಇದ್ದಿದ್ದರಿಂದ ನಮಗೊಂಥರ ಅಪ್ಪ ಥರ ನಾವು ಯಾಕೆ ಆರ್ಮಿಗೆ ಹೋಗಬಾರ್ದು, ಯಾಕೆ ನಾವು ದೇಶ ಸೇವೆ ಮಾಡಬಾರ್ದು ಅಂತೆಲ್ಲ ಇತ್ತು. ಹೀಗೆ ಹೋಗ್ತಾ ಇತ್ತು. ನಾನು ಡಿಗ್ರಿ ಜಾಯಿನ್ ಆಗಿ ಒಂದು 2 ಮಂತ್ಸ್ ಲೇಟರ್ ಈ ಥರ ಕಾಲ್ ಬಂತು ರಾಮಾಚಾರಿಯಿಂದ, ರಾಮ್ಜಿ ಸರ್ ಪ್ರೊಡಕ್ಷನಿಂದ. ಆ್ಯಂಡ್ ಇಟ್ ವಾಸ್ ಲೈಕ್ ನನಗೆ ಒಂಥರ 50-50 ಇತ್ತು, ಹೋಗ್ಲಾ ಬೇಡ್ವಾ, ಹೋಗ್ಲಾ ಬೇಡ್ವಾ ಅಂತ. ಬಟ್ ನನ್ನ ಮನೇಲಿ ಪರ್ಸ್ನಲ್ ಇಂಟ್ರೆಸ್ಟ್ ತೋರಿಸ್ತದೆ, ಬಿಕಾಸ್ ನನ್ನ ಮಮ್ಮಿಗೆ ಆಸೆ ಇತ್ತು, ನನ್ನ ಮಮ್ಮಿಗೆ ಆಗಿರಲಿ ನಂದು ಪಪ್ಪದು ಅಮ್ಮನಿಗಾಗಲಿ ತುಂಬ ಆಸೆ ಇತ್ತು ನನ್ನ ಈ ಥರ ಟಿ ವಿಲಿ ನೋಡಬೇಕು ಹೀರೋಯಿನ್ ಆಗಿ. ಅನುಬಂಧ ಎಲ್ಲ ಬರೋವಾಗಂತೂ ಯಾವಾಗಲೂ ಹೇಳ್ತಾಯಿದ್ರು, ನಿನ್ನ ಯಾವಾಗ ಈ ಥರ ನೋಡೋದು, ನೀನು ಯಾವಾಗ ಈ ಥರ ವಾರ್ಡ್ ತಗೊಳ್ಳೋದು ಅಂತ. ಅವಾಗ ಅಯ್ಯೋ ನೀವು ಸುಮ್ಮನೆ ಇರಿ ಅಂತ ಇದೆ, ಬಟ್ ಅನುಬಂಧದಲ್ಲಿ
ಕಾಣಿಸ್ಕೊಂಡು ಅಲ್ಲಿ ಅವಾರ್ಡ್ ತಗೊಳ್ಳೋಷ್ಟು ನನಗೆ ಏನಿರೋದು ಧೈರ್ಯ ಮತ್ತು ನನಗೆ ಅದೊಂದು ಶಕ್ತಿ ತುಂಬಿದ್ದು ನನ್ನ ತಾಯಿ ಅಂತಲೇ ಹೇಳ್ಬೋದು. ಸೊ ಅವರಿಂದ ನಾನು ಪರ್ಸ್ನಲ್ ಇಂಟ್ರೆಸ್ಟ್ ತಗೊಂಡು ರಾಮಾಚಾರಿಗೆ ಬಂದಿದ್ದೀನಿ. ಎಸ್, ಮೌನ ಅವರು ಮಿಸ್ ಟೀನ್ ತುಳುನಾಡು, ಸೊ ಮಾಡೆಲಿಂಗ್ ಮಾಡ್ಕೊಂಡಿದ್ದವರು. ಮಿಸ್ ಟೀನ್ ತುಳುನಾಡು ಕೂಡ ನಿಮಗೆ ರನ್ನರ್ ಅಪ್ ಅಲ್ಲ, ಓಕೆ. ಸೊ ನೀವು ಆ್ಯಕ್ಟಿಂಗ್ ಅಂತ ಬಂದಾಗ ಆ್ಯಕ್ಟಿಂಗ್ ಕಷ್ಟ ಆಗಿಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂತಂದರೆ ರೀಲ್ಸ್ ಎಲ್ಲ ಮಾಡಿದ್ದೀರಿ, ರೀಲ್ಸ್ ಎಲ್ಲ ನಾನು ನೋಡ್ತಾ ಇದ್ದೆ, ಬಹಳ ಅದ್ಭುತವಾದಂತಹ ರೀಲ್ಸ್ ಎಲ್ಲ ಮಾಡಿದ್ದೀರಿ. ತುಂಬ ಜನ ಫ್ಯಾನ್ಸಿ ಆಲ್ರೆಡಿ ಇದ್ದರು, ಈಗ ಮತ್ತಷ್ಟು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಸೊ ಆ್ಯಕ್ಟಿಂಗ್ ಏನು ಕಷ್ಟ ಆಗಿಲ್ಲ ಮೌನ ಅವ್ರಿಗೆ? ಇಲ್ಲ, ಕಷ್ಟ ಆಯಿತು. ಬಿಕಾಸ್ ಆ್ಯಕ್ಟಿಂಗ್ ಅನ್ನೋದು ಆ ನವರಸ ಅನ್ನೋದು ಈಸಿಯಾಗಿ ಯಾರಿಗೂ ಬರೋದಿಲ್ಲ. ಅಂದರೆ ಇವಾಗ ಕ್ಯಾಮ್ರಾ ಮುಂದೆ ನಿಲ್ಲಿಸ್ಬಿಟ್ಟು ಹಾಂ ರೋಲ್ ಆ್ಯಕ್ಷನ್ ಅಂದ ತಕ್ಷಣ ಯಾರೂ ಮಾಡೋಕ್ಕಾಗಲ್ಲ. ಬಿಕಾಸ್ ನಾನು ಫಸ್ಟ್ ಹೇಗಿತ್ತು ಅಂದರೆ ನನಗೇನೂ ಗೊತ್ತಿಲ್ಲ. ಐ ವಾಸ್ ಲೈಕ್ ಝೀರೋ, ಈ ಥರ ಆಗುತ್ತೆ ನಿನ್ನ ಕೈಯಲ್ಲಿ ಅಂತ ಹೇಳಿಬಿಟ್ಟು ಧೈರ್ಯ ತುಂಬಿ ರಾಮ್ಜಿ ಸರ್ ನನಗೆ ಚಾನ್ಸ್ ಕೊಟ್ಟರು. ಇವಾಗ ಯಾವ ಲೆವೆಲ್ಗೆ ಈಸಿ ಆಗಿಬಿಟ್ಟಿದೆ ಅಂದರೆ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗಿಬಿಟ್ಟಿದೆ. ಸೊ ಈಸಿಯಾಗಿ ಬಂದ್ಬಿಡುತ್ತೆ, ಏನು ವರ್ಗೀಸ್ ಇಲ್ಲ, ಅಯ್ಯೋ ಪರವಾಗಿಲ್ಲ ಮಾಡ್ತೀನಿ ಅಂತ. ಎಷ್ಟೇ ಒಂದು ಪೇಜ್ ಇದ್ರೂ ಆರಾಮಾಗಿ ಹೋಗ್ಬಿಡುತ್ತೆ. ಕಷ್ಟ ಆಗಿ ಅದನ್ನು ಸ್ಟ್ರಗಲ್ ಮಾಡಿ ಕಲಿತು ಇಷ್ಟಪಟ್ಟು ಮಾಡುತ್ತೆ. ಎಕ್ಸಾಕ್ಟ್ಲಿ. ಈಗ ಈಗ ಒಂದು ಆ್ಯಕ್ಟಿಂಗ್ ಬರಬೇಕು ಅಥವಾ ಏನೋ ಒಂದು ನಾವು ಒಂದು ಫೀಲ್ಡಿಗೆ ಹೋಗ್ತೀವಿ ಅಂತಂದಾಗ ಚಿಕ್ಕ ವಯಸ್ಸಿನಲ್ಲೇ ಏನೋ ಒಂದು ನಮಗೆ ಹಿಂಟ್ ಅಂತ ಅಂತಾರಲ್ಲ, ಒಂದು ಕ್ಲೂ ಅಂತ ಇದು ಇರುತ್ತೆ. ಈವನ್ ನನ್ನ ಎಕ್ಸಾಂಪಲೇ ತೊಗೊಂಡ್ರೆ ನಾನು ಯಾವಾಗಲೂ ಟಿ ವಿನ ತುಂಬ ಹತ್ತಿರದಿಂದ ನೋಡೋದು. ಆವಾಗ ಎಲ್ಲರೂ ಬಯ್ಯೋರು ನನಗೆ, ಅದು ಯಾಕೆ ಅಷ್ಟು ಹತ್ತಿರದಿಂದ ನೋಡ್ತೀಯ, ಕಣ್ಣು ಹೋಗುತ್ತೆ, ಸುಮ್ಮನೆ ಟಿ ವಿ ಒಳಗೆ ಹೋಗು ಅಂತ. ಅಷ್ಟು ತುಂಬ ಹತ್ತಿರ ಅಂದರೆ ಅಷ್ಟು ಹತ್ತಿರದಿಂದ. ಅದು ಟಿ ವಿ ಒಳಗೆ ಹೋಗು ಅಂತ ಹೇಳಿದ್ದು ಅದು ಹೇಗಾಯಿತು ಅಂದರೆ ಕೊನೆಗೆ ನಾನು ಟಿ ವಿ ಒಳಗೆ ಬರೋ ಥರ ಆಯಿತು. ಆ ಥರ ಏನಾದರೂ ಹಿಂಟ್ ನಿಮಗೆ ಸಿಕ್ಕಿತ್ತ ಸೀರಿಯಲ್ ಆ್ಯಕ್ಟರ್ ಆಗ್ಬೋದು? ನನಗೆ ಆ್ಯಕ್ಚುಲಿ ಮೂವೀಸ್ ನೋಡೋದು ಇಂಟ್ರೆಸ್ಟ್ ಇರಲಿಲ್ಲ. ಈ ಸಾಂಗ್ಸ್ ಅದೆಲ್ಲ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನೋಡೋವಾಗ. ಆವಾಗೆಲ್ಲ ಹೇಗೆ ಅಂದರೆ ಜೋರಾಗಿ ನಾನೇ ಸಾಂಗ್ ಹೇಳ್ಕೊಂಡು ಮತ್ತು ಅಜ್ಜಿ ಎಲ್ಲ ಹೂ ಮುಡ್ಕೊಂಡಿರ್ತಾರಲ್ಲ ಅದನ್ನೆಲ್ಲ ಮುಡ್ಕೊಂಡು ನಾನೇ ಜೋರಾಗಿ ಡ್ಯಾನ್ಸ್ ಸಾಂಗ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೆ ಅಂತ. ಸೊ ಅದೆಲ್ಲ ನೋಡೋಕೆ ಹೇಳ್ತಾಯಿದ್ರು, ಇಲ್ಲ ಇವಳು ಏನೋ ಆಗ್ತಾಳೆ ಮುಂದಕ್ಕೆ ನೋಡಿ ಅಂತ. ಅದೆಲ್ಲ ಇವಾಗ ನನಗೆ ತಲೆಗೆ ಬರ್ತಾ ಇದೆ ಅಲ್ವಾ. ಮೇ ಬಿ ದಟ್ ವಾಸ್ ಅ ಕ್ಲೂ. ಆ್ಯಕ್ಚುಲಿ ಈ ಜಾಗ ನೋಡಿದಾಗ ನನಗೆ ನಮ್ಮ ಹಳ್ಳಿ ಅಥವಾ ನಮ್ಮ ಊರು ನೆನಪಾಗ್ತಿದೆ. ಆ ಕಿರಾಣಿ ಶಾಪ್ ಇರ್ಬೋದು, ಅಲ್ಲಿ ಹೋಗಿ ಆ ಕಟ್ಲೆ ಮಿಠಾಯಿ ಅದೆಲ್ಲ ತಗೊಂಡು ತಿಂತಾ ಇದ್ದಿದ್ದೆಲ್ಲ. ಅಯ್ಯೋ ನನಗಂತೂ ತುಂಬ ಮೆಮೊರೀಸ್ ಇದೆ ಈ ಥರ. ಆ್ಯಕ್ಚುಲಿ ಸ್ವಲ್ಪ ಟೈಮ್ ಆದಮೇಲೆ ನಾವು ಲೈಕ್ ಬಾಡಿಗೆ ಮನೇಲಿದ್ವಿ. ಸೊ ಅದರ ನಿಯರ್ ಬೈ ಈ ಥರ ಒಂದು ಶಾಪ್ ಇತ್ತು, ಚಿಕ್ಕ ಗೂಡಂಗಡಿ ಈ ಥರ. ಅಲ್ಲಿ ನಾನೇನು ಮಾಡ್ತಾ ಇದ್ದೆ ಅಂದರೆ ನಮ್ಮಮ್ಮ ಜಾಸ್ತಿ ದುಡ್ಡು ಕೊಡ್ತಾ ಇರಲಿಲ್ಲ, ಚಿಕ್ಕವರಲ್ವಾ, ಹೇಗೋ ಸ್ಕೂಲ್ ವ್ಯಾನ್ ಅದೆಲ್ಲ ಪಾಕೆಟ್ ಮನಿ ಅಂತ ತುಂಬ ಕಮ್ಮಿ ಕೊಡ್ತಾ ಇದ್ರು. ನಾವು ಹೇಗೆ ಅಂದರೆ ಅದರಲ್ಲಿ ಏನಾದರೂ ಈ ಥರ ಅವ್ರು ಅಡುಗೆ ತಿಂಗ್ಸ್ ತಗೋಬರೋದಕ್ಕೆ ಹೇಳಿ ಗ್ರೋಸರಿ ಥರ ಕೇಳಿದ್ರು ಅದರಲ್ಲೂ ಎಷ್ಟಾಗುತ್ತೆ ಅಷ್ಟು ಉಳಿಸ್ಕೊಂಡು ಅದನ್ನು ಸೇವ್ ಮಾಡ್ಕೊಳ್ತಾ ಇದ್ವಿ. ಮಾಡಿಕೊಂಡು ಏನಾದರೂ ಚಾಕ್ಲೇಟ್ಸ್ ತಗೊಳ್ಳೋದು ಮತ್ತು ಪೆನ್ಸಿಲ್ಲು, ನಂಗೆ ಅದೆಲ್ಲ ತುಂಬ ಹುಚ್ಚು. ಪೆನ್ಸಿಲ್ ಪೆನ್ ಎಕ್ಸ್ಟ್ರಾ ಇರಬೇಕು, ಜಾಸ್ತಿ ಇರಬೇಕು ಅಂತೆಲ್ಲ. ಸೊ ಡೈಲಿ ಕಸ್ಟಮರ್ ಆಗಿಬಿಟ್ಟಿದ್ದೆ ನಾನಂತು. ನಂಗೆ ಚಾಕ್ಲೇಟ್ಸ್ ಎಲ್ಲ ಅಂದರೆ ಯಾವ ಲೆವೆಲ್ಗೆ, ಆ ಹುಳಿ ಹುಳಿ ಚಾಕ್ಲೇಟ್ ಎಲ್ಲ ಬರುತ್ತಲ್ಲ ಆ ಸ್ಪೂನಲ್ಲೆಲ್ಲ ಕೊಡ್ತಾ ಇದ್ವಿ ಅದೆಲ್ಲ ಅಂದ್ರೆ ತುಂಬಾ ಎಲ್ಲ ಅಲ್ಲಿದೆ ನೋಡಿ. ಹೌದು, ಶುಂಠಿ ಪೆಪ್ಪರ್ ಮಿಠಾಯಿ ಅಂತ, ಶುಂಠಿ ಮಿಠಾಯಿ ಅಂತ, ಶುಂಠಿ ಮಿಠಾಯಿ, ಮೈಸೂರು ಪಾಕು, ಹೌದು, ಆಮೇಲೆ ಕಡಲೆ ಮಿಠಾಯಿ, ಅದು ಹಾಲ್ಕೋವಾ ಅಲ್ವಾ, ಎಷ್ಟು ಸುಂದರವಾಗಿದೆ, ತುಂಬಾ ಅದ್ಭುತವಾಗಿರುವಂತ. ಇದು ಆಕ್ಚುಲಿ ಟಿ ಬಿ ಸೊಲಬಕ್ಕನವರ್ ಅಂತ ಹೇಳಿ ಅವರ ಪರಿಕಲ್ಪನೆ ಹಾಗೂ ಅವರ ಒಂದು ಮಾರ್ಗದರ್ಶನದಲ್ಲಿ ಇದನ್ನ ಕ್ರಿಯೇಟ್ ಮಾಡಿರೋದು. ತುಂಬಾ ಅದ್ಭುತವಾಗಿರುವಂತ ಜಾಗ, ಸುಮಾರು ಒಂದು 4-5 ಎಕರೆ ಇದೆ. ಎಲ್ಲ ನಿಮಗೆ A to Z ಇಲ್ಲಿ ಯಾವ ಜಿಲ್ಲೆ ಇಲ್ಲ ಅಂತಿಲ್ಲ. ಎಲ್ಲ ಜಿಲ್ಲೆಯಲ್ಲಿ ಏನೇನು ವಿಶೇಷತೆ ಇದೆ ಅಲ್ಲ, ಅದೆಲ್ಲ ವಿಶೇಷತೆಗಳು ಮತ್ತು ಎಲ್ಲ ಈ ಥರ ತುಂಬ ಅದ್ಭುತವಾಗಿರುವಂಥ ಒಂದು ಸ್ತಬ್ಧ ಚಿತ್ರಗಳು ಮುಖಾಂತರ ಎಲ್ಲ ಹಳ್ಳಿಯ ಚಿತ್ರಣವನ್ನು ತೋರಿಸಿದ್ದಾರೆ. ಸೊ ನೋಡೋಣ ಮುಂದೆ ಏನೇನಿದೆ ಅಂತಲ್ಲ. ಎಸ್ ಮೌನ, ಈಗ ನಾವು ಒಂದು ಫೀಲ್ಡಿಗೆ ಬರ್ತೀವಿ ಅಥವಾ ನಾವೇನೋ ಕೆಲಸ ಮಾಡ್ತಿದ್ದೀವಿ ಅಂತಂದಾಗ ನಾವು ಅದಕ್ಕೆ 100% ಕೊಡಬೇಕು ಅನ್ನೋದು ನಮ್ಮ ಒಂದು ಏಮ್ ಉದ್ದೇಶ ಇರುತ್ತೆ. ನಿಮ್ಮ ಏಮ್ ಅಂತ ಬಂದಾಗ ಏನು ನಿಮ್ಮ ಮುಂದಿನ ಗುರಿ, ಈಗ ಇದೇ ಫೀಲ್ಡಲ್ಲಿ ಮುಂದುವರಿತೀರೋ ಅಥವಾ ಬೇರೆ ಏನಾದರೂ ಇದೆಯಾ ಗುರಿ ಉದ್ದೇಶ? ಆ್ಯಕ್ಚುಲಿ ನಾನು ಫಸ್ಟ್ ಬಂದಾಗ ನಾನು ಹೇಳಿದ ಪ್ರಕಾರ ಸೀರಿಯಲ್ ಅನ್ನೋದು ಅಷ್ಟು ಅಂದರೆ ಇಟ್ ವಾಸ್ ನಾಟ್ ಲೈಕ್ ನನ್ನ ಗುರಿ ಆಗಿರಲಿಲ್ಲ. ಮಾಡಿದರೆ ಮೂವಿನೇ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ರಾಮಾಚಾರಿ ನನ್ನ ಲೈಫಲ್ಲಿ ಒಂದು ಯೂಟರ್ನ್ ತಗೊಳ್ತು, ತುಂಬ ದೊಡ್ಡ ಸಕ್ಸಸ್ನೇ ತಂದ್ಕೊಳ್ತು. ಯಾವ ಥರ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತು ಅಂದರೆ
ಲಿಟ್ರಲಿ ನನಗೆ ಒಂದು 15-16 ಪ್ರೊಡಕ್ಷನ್ ಟೀಮಿಂದ ಅಲ್ಲಿ ಕಾಲ್ ಬಂತು. ದೊಡ್ಡ ಮಟ್ಟದ್ದು ಅಲ್ಲದೆ ಚಿಕ್ಕ ಮಟ್ಟದ್ದು ಎಲ್ಲ ಬಂದಿದೆ, ಬಟ್ ಎಲ್ಲ ಪಾಸಿಟಿವ್ ಆಗಿ ತಗೊಳ್ಬೇಕು. ಬಟ್ ನನ್ನ ಏಮ್ ಏನಿದೆ ಅಂದರೆ ರಾಮಾಚಾರಿ, ಫಾರ್ ನಾವು ರಾಮಾಚಾರಿ ಮುಗಿಯೋವರೆಗೂ ಅದನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿಬಿಟ್ಟು ಮತ್ತೆ ನನ್ನ ಗುರಿ ಏನಿದೆ ಆಸೆ ಚಲಿಸೋಣ ಅಂತ. ಬಿಕಾಸ್ ಎರಡೂ ದೋಣಿಲಿ ಕಾಲಿಟ್ಟು ಅದು ಮುಳುಗೋದಕ್ಕಿಂತ ಒಂದು ದೋಣಿಲಿ ಸಾಗೋಣ ಫಸ್ಟ್ ಅಂತ. ಇದು ಸಕ್ಸಸ್ ಆದಮೇಲೆ ಸಿನಿಮಾ ಆಫರ್ ಬಂದರೆ ಖಂಡಿತ ಬಿಡಲ್ಲ. ಅದೇ ರಾಮಾಚಾರಿ ಆದಮೇಲೆ ನೋಡ್ತೀನಿ ಅಂತ. ಬಟ್ ಇವಾಗ ಇನ್ನೂ ಏನಾದರೂ ಚೆನ್ನಾಗಿ ಪ್ರಾಜೆಕ್ಟ್ ನನಗೆ ಇಷ್ಟ ಆಗೋ ಥರ ಸ್ಟೋರಿ ಕಾನ್ಸೆಪ್ಟ್ ಎಲ್ಲ ಇದ್ದರೆ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಕ್ಸಾಕ್ಟ್ಲಿ. ಓಕೆ, ಈಗ ತುಂಬ ಜನ ಫ್ಯಾನ್ಸ್ ಅಂತೂ ಇದ್ದಾರೆ ರಾಮಾಚಾರಿ ನೋಡೋದಕ್ಕೆ ಅಂತಲೇ ಜನ ಕಾಯ್ತಾ ಇರ್ತಾರೆ. ಈಗಾಗಲೇ ಎಲ್ಲರ ಮನೆ ಮಾತಾಗಿದ್ದೀರಿ, ಮನೆ ಮಗಳಾಗಿದ್ದೀರಿ ನೀವು. ಸೊ ಪ್ರಪೋಸಲ್ಸ್ ಏನಾದರೂ ಬಂದಿದೆಯಾ ಅಂತ? ಪ್ರಪೋಸಲ್ಸ್ ಬಗ್ಗೆ ಕೇಳಲೇಬೇಡಿ. ಅದೊಂಥರ ಹೇಗಾಗಿದೆ ಅಂದರೆ ಈ ಸೋಷಿಯಲ್ ಮೀಡಿಯಾಗಳು ಹೇಗೆ ಅಂದರೆ ನಮ್ಮನ್ನೆಲ್ಲ ಈಸಿಯಾಗಿ ಕಣ್ಣಿಡಿಯೋದಕ್ಕೆ ಅಥವಾ ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸುಲಭ ಆಗಿಬಿಟ್ಟಿದೆ. ಸೊ ಎಷ್ಟೋ ಜನ ಅಂದರೆ ತುಂಬ ಅಂದರೆ ಮೆಸೇಜಸ್ ಓಪನ್ ಮಾಡಿದ್ರೆ ಬರೀ ಅದೇ ಇರುತ್ತೆ, ವಿಲ್ ಯು ಮ್ಯಾರಿ ಮೀ, ಐ ಲವ್ ಯು, ಅದು ಇದು. ಬಟ್ ನನಗೇನು ಅಂತ ನನ್ನ ಪರ್ಸ್ನಲಿ ಎಲ್ಲ ಅಚೀವ್ ಮಾಡಿ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ನಾನು ಯಾರು ಇಲ್ಲಾಂದರೂ ಲೈಫ್ ಲೀಡ್ ಮಾಡ್ತೀನಿ, ನನ್ನ ತಂದೆ ತಾಯಿನ ನೋಡ್ಕೊಳ್ಳೋಷ್ಟು ನಂಗೆ ಶಕ್ತಿ ಬಂದಿದೆ ಅಂದಮೇಲೆ ಅದೆಲ್ಲ ನೋಡೋಣ ಅಂತ. ಹೌದು, ಎಸ್, ನಾನು ಕೊಡಗು, ನಮ್ಮ ಮೌನ ಅವರು ಕೂಡ ಕೊಡಗು. ಹಾಗಾಗಿ ನಮ್ಮ ಕೊಡಗು ಸಂಸ್ಕೃತಿ ಬಗ್ಗೆ ಅಥವಾ ನಮ್ಮ ಊರಿನ ಬಗ್ಗೆ ಮಾತಾಡಲಿಲ್ಲ ಅಂದರೆ ಹೇಗೆ? ಅದು ಈ ಹಬ್ಬದ ಸಂದರ್ಭದಲ್ಲಿ, ಯಾಕಂತಂದರೆ ನಾವೀಗ ನಿಂತಿರುವಂತಹ ಜಾಗ ನೋಡ್ಬೋದು, ನಮ್ಮ ಕೊಡಗಿನ ಬೆಡಗಿ, ಕೊಡಗಿನ ಕುವರ ಹೇಗೆ ನಿಂತಿದ್ದಾರೆ ಅಂತ. ನಿಮಗೆ ಹೇಗೆ ಅನ್ನಿಸ್ತಿದೆ ಮೌನ? ನನಗೊಂಥರ ನಾನು ಊರಿಗೆ ಬಂದಾಗೆ ಆಯಿತು, ತುಂಬ ಟೈಮ್ ಆಯಿತು ಊರಿಗೆ ಹೋಗಿ. ಸೊ ಎಲ್ಲ ರಿಕಾಲ್ ಆಗ್ತಾ ಇದೆ ಒಂದ್ಸಲಿ ಎಲ್ಲ ನೋಡ್ಬಿಟ್ಟು. ಅಂದರೆ ನಾನು ನಮ್ಮ ಅಜ್ಜಿ ಕುತ್ಕೊಂಡು ಮಾತಾಡ್ತಾ ಇರೋದು ಆಗಿರ್ಬೋದು, ಅಥವಾ ನಾವು ಮದುವೆಗೆ ಹೋದಾಗ ಈ ಒಂದು ಶೈಲಿಲಿ ಹೋಗೋದು ಆಗಿರಲಿ, ಎಲ್ಲ ಒಂದ್ಸಲ ರೀಕಾಲ್ ಆಯ್ತು. ನಾವು ಹಬ್ಬ ಎಲ್ಲ ಹೇಗ್ ಮಾಡ್ತೀವಿ ಅಂದ್ರೆ ಬೆಳಿಗ್ಗೆ ಬೇಗ ಎದ್ದು, ನಮ್ಗೆ ಎದ್ದಕ್ಕೆ ಆಗ್ತಾ ಇರ್ಲಿಲ್ಲ, ಆದ್ರೂ ಬೆಳಿಗ್ಗೆ ಎಬ್ಬಿಸ್ತಾರೆ ಬೇಗ. ಒಂದು ಪೆಟ್ಟು ಕೊಟ್ಟಾದ್ರೂ ಎಬ್ಬಿಸಿ ಒಂದು 6:30-7 ಎಬ್ಬಿಸಿ ತಲೆಗೆ ಅಂದ್ರೆ ಎಣ್ಣೆ ಎಲ್ಲ ಹಚ್ಚಿಬಿಟ್ಟು ಅಜ್ಜಿನ ಎಲ್ರಿಗೂ ಎಣ್ಣೆ ಹಚ್ಚಿಬಿಟ್ಟು ಸ್ನಾನ ಮಾಡಿಸ್ತಾ ಇದ್ರು. ಬೇವು ಬೆಲ್ಲ ಅದನ್ನು ನಾನು ಸ್ವಲ್ಪ ದೂರನೇ, ಬೇವು ಅಂದರೆ ಸ್ವಲ್ಪ ಆಚೆ ಇಟ್ಟು ಬೆಲ್ಲ ಮಾತ್ರ ತಿಂತಾ ಇದ್ದೆ. ಆದರೆ ಅಜ್ಜಿ ಅದು ಸಹ ಪೆಟ್ಟು ಕೊಟ್ಟೆ ತಿನ್ನಿಸ್ತಾ ಇದ್ರು ಒಳ್ಳೇದು ತಿನ್ನಬೇಕು ಅಂತ. ಮತ್ತೆ ಗೊತ್ತಲ್ಲ ನಮ್ಮ ಕಡೆ ಎಲ್ಲ ಎಲ್ಲರೂ ಸ್ವಲ್ಪ ಜೋರೇ ಇರೋದು, ಅದಕ್ಕೆ ಪೂಜೆ ಆಗ್ತಿತ್ತು, ನನಗೂ ಪೂಜೆ ಆಗ್ತಿತ್ತು, ಎಲ್ಲ ಆಗ್ತಾ ಇತ್ತು. ಒಂಥರ ಚೆನ್ನಾಗಿರ್ತಿತ್ತು, ಫ್ಯಾಮಿಲಿ ಅವರೆಲ್ಲ ನಾವೆಲ್ಲ ಸೇರ್ತಾ ಇದ್ವಿ. ಅಂದರೆ ದೊಡ್ಡಪ್ಪ ಆಗಿರಲಿ, ದೊಡ್ಡಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಸೇರ್ತಾ ಇದ್ವಿ. ಒಬ್ಬಟ್ಟು ಮತ್ತೆ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ತುಂಬಾ ಚೆನ್ನಾಗಿರುತ್ತೆ ಊಟ. ಅದಕ್ಕಿಂತ ಹೆಚ್ಚಾಗಿ ನಮಗೆ ಏನು ಅಂತಂದ್ರೆ ನೆಂಟ್ರೆಲ್ಲ ಸೇರ್ತಾರಲ್ಲ, ತುಂಬಾ ಜನ ಬರ್ತಾರೆ, ಹೊಸ ಬಟ್ಟೆ ಹಾಕೋದು ಎಲ್ಲ ಫ್ರೆಂಡ್ಸ್ ಬರ್ತಾರೆ, ಅವ್ರ ಜೊತೆ ಆಟ ಆಡೋದು, ಏನಾದ್ರೂ ಮಾಡ್ಕೊಳ್ಳಿ. ದೊಡ್ಡವರು ಒಟ್ಟಿನಲ್ಲಿ ನಾವು ಹೊರಗೆ ಹೋಗಿ ಇಲ್ಲಿದೆ ನೋಡಿ ಎಲ್ಲ ಅಲ್ಲಿ ಆಟ ಆಡೋದು, ಗೋಲಿ ಆಟ ಆಡೋದಂತೆ, ಸೈಕಲ್ ಆ ಟೈರ್ ಮಾಡಿಕೊಂಡು ಓಡೋದು, ಇದೆಲ್ಲ ನಮಗೆ ಏನಂತಂದರೆ ಒಂದು ಹಳ್ಳಿ ಫೀಲು. ಅದರಲ್ಲೂ ಈ ಹಬ್ಬದ ವಾತಾವರಣ ಅಥವಾ ಹಬ್ಬ ಅಂತ ಬಂತು ಅಂತಂದ್ರಾಗ ತುಂಬ ಜನ ನೆಂಟರಿರ್ತಾರೆ, ಅವರ ಮಾತುಕತೆ ಒಂದು ಕಡೆ ಆದರೆ ನಮ್ಮ ಗಲಾಟೆ ಒಂದು ಕಡೆ, ಅದೇ ಒಂದು ರೀತಿ ಚಂದ ಅಲ್ವಾ? ಹೌದು, ನನಗಂತೂ ತುಂಬ ನೆನಪುಗಳಿದೆ. ಈ ಥರ ಎಲ್ಲ ರಿಲೇಟಿವ್ಸ್ ಎಲ್ಲ ಸೇರಿರ್ತಾರೆ, ಎಲ್ಲ ಮಕ್ಕಳೆಲ್ಲ ಸೇರಿ ಆಟ ಆಡೋವಾಗ ಬಿದ್ದು ಏಟ್ ಮಾಡಿಕೊಂಡು ಅಲ್ಲೂ ಏಟ್ ತಿಂದು ತುಂಬ ಇದೆ. ನನಗೇನು ಅಂದರೆ ನನಗೆ ಆ ನೆನಪುಗಳು ಹೇಗಿದೆ ಅಂದರೆ ಇನ್ನೂ ಮಾರ್ಕ್ಸ್ ಇದೆ, ಮಾರ್ಕ್ಸ್ ನೋಡುವಾಗ ನಂಗೆ ನೆನಪಾಗ್ತಾ ಇರುತ್ತೆ. ನಮಗೊಂದು ಖುಷಿ ಮೌನ ಅವ್ರಿಗೆ ಅವರ ಹಳ್ಳಿ ನೆನಪು ಅಥವಾ ಅವರ ಊರಿನ ನೆನಪನ್ನು ನಾವು ತಂದಿದ್ದೀವಿ ಈ ಒಂದು ವಾತಾವರಣ ಕರ್ಕೊಬಂದು ಅಂತ. ಖುಷಿ ಆಯಿತು, ತುಂಬ ಖುಷಿ ಆಯಿತು, ನಮ್ಮ ಊರಿನ ನೆನಪಾಯಿತು, ಲೈಕ್ ಎಲ್ಲ ಒಂದ್ಸಲ ರೀಕ್ರಿಯೇಟ್ ಆಯಿತು. ಎಸ್, ಮೌನ ಅವರು ಇದಕ್ಕೂ ಮುಂಚೆ ಮಾತಾಡ್ತಿರ್ಲಿಲ್ಲ, ಮೌನವಾಗೇ ಇದ್ರಿ ಅಂತ ನೀವೇ ಎಲ್ಲೋ ಒಂದು ಕಡೆ ಹೇಳಿದ್ರಿ, ತುಂಬ ಮಾತಾಡ್ತಿರ್ಲಿಲ್ಲ ನಾನು. ಬಟ್ ಇದೇ ರೀತಿ ಮಾತಾಡದೆ ಇದ್ದರೆ ನೀನು ಮುಂದಕ್ಕೆ ಬೆಳೆಯಲ್ಲ ಅಂತ ನಂಗೆ ಯಾರೋ ಹೇಳಿದ್ರು, ಆವತ್ತಿನಿಂದ ಮಾತಾಡಿದವಳು ಇನ್ನೂ ಕೂಡ ಮಾತಾಡ್ತಾ ಇದ್ದೀನಿ ಅಂತ. ಸೊ ಇದು ಹೇಗೆ ಇನ್ಸ್ಪಿರೇಷನ್ ಅಂತ ಬಂದಾಗ ಯಾರು ನಿಮಗೆ ಈ ಫೀಲ್ಡಲ್ಲಿ ಮುಂದುವರಿಬೇಕು ಅಥವಾ ಇದೇ ರೀತಿ ಗೈಡ್ ಅಂತ ಇರ್ತಾರಲ್ಲ, ಹೌದು ಅವರಂತ ತಗೊಂಡ್ರೆ ಯಾರು ಹೇಳ್ತೀರಿ?
ಓಕೆ, ನಾನು ಫಸ್ಟ್ ಪಾಯಿಂಟ್ ಇಂದ ತಗೊಳ್ತೀನಿ ಮೌನ ಅಂತ. ಆಕ್ಚುಲಿ ನನ್ಗೆ ಹೆಸರಿಟ್ಟಿದೆ ಯಾಕೆ ಅಂದ್ರೆ ನಾನು ಜಾಸ್ತಿ ಮಾತಾಡ್ತೀನಿ ಮುಂದಕ್ಕೆ, ಮಾತಾಡಿದ್ರೆ ಅಂದ್ರೆ ತುಂಬಾ ಓವರ್ ಆಗಿ ಮಾತಾಡ್ತೀನಿ ಅಂತ ಯಾರೋ ಹೇಳಿದ್ರಂತೆ. ಅಂದ್ರೆ ಜಾತಕ ನೋಡ್ತಾರಲ್ಲ ಅವಾಗ, ಅದಕ್ಕೆ ನಮ್ಮಅಮ್ಮ ಏನ್ ಮಾಡ್ಬಿಟ್ರು, ಆಯ್ತು ಮೌನ ಅಂತಾನೆ ಇಟ್ಬಿಟ್ರು. ಅದು ಹೋಗ್ತಾ ಹೋಗ್ತಾ ಏನಾಯ್ತು, ನನ್ಗೆ ಯಾರ ತನ ಮಿಂಗಲ್ ಆಗೋದಿಕ್ ಗೊತ್ತಾಗ್ತಾ ಇರ್ಲಿಲ್ಲ, ಮಿಂಗಲ್ ಆಗ್ಬಿಡ್ತಿದ್ದೆ, ಬಟ್ ಮಾತು ಅಷ್ಟು ಈಸಿ ಆಗ್ತಾ ಇರ್ಲಿಲ್ಲ, ಕಷ್ಟ ಆಗ್ತಾ ಇತ್ತು ಅವ್ರ ಹತ್ರ ಹೊಂದ್ಕೊಳ್ಳೋದಕ್ಕೆ, ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ, ಫುಲ್ ಬ್ಲಾಂಕ್ ಆಗ್ಬಿಡ್ತಿದ್ದೆ ಮಾತು ಸ್ಟಾರ್ಟ್ ಮಾಡುವಾಗ. ಹೋಗ್ತಾ ಹೋಗ್ತಾ ಅಮ್ಮನ್ಗೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ನನ್ನ ಕ್ಲಾಸಲ್ಲೆಲ್ಲ ಟೀಚರ್ಸ್ ಏನು ಹೇಳ್ತಿದ್ರು ಅಂದರೆ, ಯಾಕೆ ಮೌನ ಮಾತಾಡೋದಿಲ್ಲ ಅಂದರೆ, ಈ ಮಾರ್ಕ್ಸ್ ಆಗಿರಲಿ ಅಥವಾ ಬೇರೆ ಏನು ನಂದು ಕಂಪ್ಲೇಂಟ್ಸ್ ಇರಲಿಲ್ಲ, ಬಟ್ ಬರೀ ಇರ್ತಿದ್ದು ಇಲ್ಲ ಮೌನ ಮಾತಾಡಲ್ಲ, ಅದೊಂದು ಕ್ಲಾಸ್ ಅಲ್ಲಿ ಫುಲ್ ಸೈಲೆಂಟ್, ಅವ್ಳು ಯಾರ ಹತ್ರನು ಮಾತಾಡಲ್ಲ, ಅದೊಂದೇ ಪ್ರಾಬ್ಲಮ್ ಅಷ್ಟೇ. ನಮ್ಮ ಹತ್ರನು ಅಟ್ಲೀಸ್ಟ್ ಓಕೆ, ಫ್ರೆಂಡ್ಸ್ ಹತ್ರ ಆದ್ರೂ ಮಾತಾಡ್ತಾರೆ ಅಂದ್ರೆ ಅದು ಮಾತಾಡಲ್ಲ ಅಂತ. ಅಮ್ಮ ಏನ್ ಮಾಡಿದ್ರು, ಹೆಸರು ಚೇಂಜ್ ಮಾಡ್ಬಿಡೋಣ ಪ್ಲಾನ್ ಮಾಡಿ, ಬರ್ತ್ ಸರ್ಟಿಫಿಕೇಟ್ ಎಲ್ಲ ಇನ್ನೇನು ರೆಡಿ ಮಾಡಬೇಕು. ಅಷ್ಟರಲ್ಲಿ ನನ್ನ ಡ್ಯಾಡಿದ್ ಪ್ರಾಬ್ಲಮ್ ಆಯಿತು, ಬಿಕಾಸ್ ಅವ್ರು ಸರ್ವಿಸಲ್ಲಿ ಇದ್ದಿದ್ದರಿಂದ ಅವರಿಗೆ ರಿಟೈರ್ಡ್ ಟೈಮ್ ಬಂದಿತ್ತು. ಇನ್ನೇನು ರಿಟೈರ್ಡ್ ಆಗಬೇಕು ಅಂದರೆ ಅವ್ರಿಗೆಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿರ್ಬೇಕಲ್ಲ. ಇವಾಗ ನಂಗೆ ಸಡನ್ ಹೆಸರು ಚೇಂಜ್ ಮಾಡಿದೆ, ಅವ್ರಿಗೆಲ್ಲ ಫಸ್ಟಿಂದನೇ ಡಾಕ್ಯುಮೆಂಟ್ಸ್ ಎಲ್ಲ ಹಾಗೆ ಮಾಡಬೇಕು ಮಗಳ ಹೆಸರು ಹೀಗೆ ಅಂತ. ಸೊ ಅಲ್ಲೇ ಸ್ಟಾಪ್ ಆಯಿತು. ಬಟ್ ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದಿಲ್ಲ, ನನಗೆ ಮೌನವೇ ಚೆನ್ನಾಗಿದೆ, ನಂಗೆ ಮೌನ ಅನ್ನೋದು ತುಂಬ ಇಷ್ಟವಾದ ಹೆಸರು ಅಂದ್ರೆ, ಅದು ನನಗೆ ಗೊತ್ತಿಲ್ಲ ಬಟ್ ತುಂಬ ಯುನೀಕ್ ಅಂದ್ರೆ, ಯಾರನ್ನ ಕೇಳಿದ್ರು ಅದು ತುಂಬ ಖುಷಿ ಪಡ್ತಾರೆ, ತುಂಬ ಚೆನ್ನಾಗಿದೆ ಹೆಸರು ಯುನೀಕ್ ಆಗಿ ಅಂತ. ಈಗ ಮೌನ ಅವರಿಗೆ ಬಂತು, ಸಿನಿಮಾ ಕಡೆಯಿಂದ ಆಫರ್ ಬಂತು, ದೊಡ್ಡ ಸ್ಟಾರ್ ಈಗ ಯಶ್ ಇರ್ಬೋದು ಅಥವಾ ಶಿವಣ್ಣ ಅವರಿರ್ಬೋದು ಅಥವಾ ದರ್ಶನ್ ಸರ್ ಇರ್ಬೋದು ಸುದೀಪ್ ಸರ್ ಇರ್ಬೋದು, ಇವರಿಂದ ಏನಾದರೂ ಆಫರ್ ಬಂತು ಅಂದಾಗ ಮೌನ ಅವರ ಎಕ್ಸೈಟ್ಮೆಂಟ್, ಅವರ ಖುಷಿ ಹೇಗಿರುತ್ತೆ? ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ನನ್ನ ಡ್ರೀಮ್ ಫುಲ್ಫಿಲ್ ಆಯಿತು ಅಂತ ಹೇಳ್ಬೋದು. ಬಿಕಾಸ್ ನನಗೂ ಏಮ್ ಇರೋದು ಅಂದರೆ ಸಮ್ ಬಿಗ್ ಬಿಗ್ ಥಿಂಗ್ ಮಾಡಬೇಕು, ಒಂದು ಬಿಗ್ ಪ್ರಾಜೆಕ್ಟ್ ಮಾಡಬೇಕು ಅಂತ, ಅದು ಆ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ ಅದಕ್ಕಿಂತ. ಓಕೆ, ಮತ್ತು ನನಗೆ ಸುದೀಪ್ ಸರ್ ನನ್ನ ಫೇವ್ರೆಟ್, ಮುಂಚೆಯಿಂದ ನನ್ನ ಚೈಲ್ಡ್ಹುಡ್ಡಿಂದನೂ ಅದೊಂಥರ, ಹೇಗೆಂದರೆ ನನ್ನ ಮನೆಯಲ್ಲೂ ಅಷ್ಟೇ ಅವ್ರದೇ ಸಿನಿಮಾ, ಅವರು ಅಂಬರೀಶ್ ಸರ್ದು ಮತ್ತು ಶಂಕರಣ್ಣ ರಾಜ್ಕುಮಾರ್ ಸರ್ ಅವ್ರದೇ ಜಾಸ್ತಿ ಪ್ಲೇ ಆಗ್ತಿದ್ದು. ಮತ್ತು ನನಗೆ ಪರ್ಸ್ನಲಿ ನಂಗೆ ಪುನೀತ್ ರಾಜ್ಕುಮಾರ್ ಸರ್ನ ತುಂಬ ಲೈಕ್ ತುಂಬ ಆಸೆ ಇತ್ತು ಅವ್ರ ಜೊತೆ ಒಂದು ಲಾಸ್ಟ್ ಆದರೂ ಮಾಡಬೇಕು, ಬಟ್ ಆ ಚಾನ್ಸ್ ಸಿಕ್ಕಲಿಲ್ಲ, ತುಂಬ ಬೇಜಾರಾಗುತ್ತೆ. ಸೊ ಯಾ, ಅವ್ರ ಹತ್ರ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಅದಾಗಲಿಲ್ಲ. ಅವರ ಬ್ಯಾನರ್ನಲ್ಲಿ ನಿಮಗೆ ಚಿತ್ರ ಮಾಡುವಂಥ ಅವಕಾಶ ಸಿಗಲಿ ಸಿಗಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇ. ಎಸ್, ಮೌನ ಅವರು ಮಾಡೆಲ್, ಈಗ ನಟಿಯಾಗಿದ್ದೀರಿ, ಇದಕ್ಕೂ ಮುಂಚೆ ಆಲ್ಬಮ್ ಸಾಂಗ್ ಎಲ್ಲ ಮಾಡಿದಿರಿ ತುಳುವಲ್ಲಿ, ರೀಲ್ಸ್ ಎಲ್ಲ ಮಾಡ್ಕೊಂಡಿದ್ದವರು. ಒಂದು ವೇಳೆ ಧಾರಾವಾಹಿಯಲ್ಲಿ ಆಫರ್ ಬಂದಿರಲಿಲ್ಲ, ಮೌನ ಅವರು ಆಲ್ಬಮ್ ಸಾಂಗ್ ಮಾಡ್ಕೊಂಡಿರ್ತಾ ಇದ್ರು ಅಂತಂದರೆ, ಈಗ ಮೌನ ಅವರು ಏನಾಗ್ತಿದ್ರು? ಮೇ ಬಿ ಇವಾಗ ಇನ್ನೂ ಓದ್ಕೊಂಡು ಸ್ಟೂಡೆಂಟ್ ಆಗಿ ಉಳಿದ್ಬಿಡ್ತಿದ್ದೆ. ಬಿಕಾಸ್ ನಾನು ಜಾಸ್ತಿ ನನಗೆ ಆಲ್ಬಮ್ ಸಾಂಗ್ಸ್ ಎಲ್ಲ ಅಷ್ಟೇನು ಇಂಟ್ರೆಸ್ಟ್ ಇರಲಿಲ್ಲ, ಇನ್ನೇನು ಬಿಟ್ಟೇ ಬಿಡೋಣ ಅನ್ನೋಷ್ಟರಲ್ಲಿ ರಾಮಾಚಾರಿ ನನಗೆ ಸಿಕ್ಕಿದ್ದು. ಓಕೆ, ಸೊ ಆ ಥರ ನೋಡಿದ್ರೆ ರಾಮಾಚಾರಿ ಸಿಕ್ಕಿದ್ರಿಂದ ನನ್ನ ಲೈಫ್ ಒಂಥರ ಫುಲ್ಲಿ ಫುಲ್ಲಿ ಚೇಂಜ್ ಆಗಿಬಿಡ್ತು. ಅಂದರೆ ನನ್ನ ದಿನ ಅಭ್ಯಾಸಗಳಾಗಿರಲಿ ಅಥವಾ ಫ್ಯಾಮಿಲಿ ಜೊತೆ ಇದ್ದಿದ್ದು ಎಲ್ಲ ಬದಲಾಯಿತು. ಇವಾಗ ಹೇಗಾಗಿದೆ ಅಂದರೆ, ಫ್ಯಾಮಿಲಿಯಿಂದ ದೂರ ಇರಬೇಕು ಅದು ನನಗೆ ಗೊತ್ತೇ ಇರಲಿಲ್ಲ, ಅಂದರೆ ಒಬ್ಬಂಟಿ ಆಗಿದ್ದು ಅದೆಲ್ಲ ಗೊತ್ತೇ ಇರಲಿಲ್ಲ. ಇವಾಗ ಒಬ್ಬಳೇ ಇದ್ದು ಇದು ಅಭ್ಯಾಸ ಆಗಿಬಿಟ್ಟಿದೆ, ಕೇಳ್ತಾರೆ ಒಬ್ಬೊಬ್ರು ನೀನು ಒಬ್ಬಳೇ ಹೇಗಿರ್ತೀಯಾ ಅಂತ. ಬಟ್ ಅದು ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನೂ ಟೈಮ್ ಸಿಕ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಇನ್ನೇನು ಇಂಪ್ರೂವೈಸ್ ಮಾಡ್ಕೊಳ್ಬೋದು ನನ್ನ ಅಂತ ಹೇಳೋದಕ್ಕೆ ನನಗಿನ್ನೂ ಅವಕಾಶ ಸಿಕ್ತು. ಆ್ಯಂಡ್ ಫುಲ್ ಬ್ಯುಸಿ ಆಗಿಬಿಟ್ಟೆ ನಾನು, ಅಂದರೆ ಕಾಲೇಜ್ ಹೋಗಿ ಬರ್ತಾ ತುಂಬ ಸೋಮಾರಿ ಆಗಿಬಿಟ್ಟಿದ್ವಿ ಅಲ್ವಾ, ಅಂದರೆ ಅಯ್ಯೋ ಯಾಕಪ್ಪ ಕಾಲೇಜ್ಗೆ ಹೋಗ್ತೀವಿ ಅಂತ ಅನ್ನಿಸ್ಬಿಡ್ತಿತ್ತು. ಫ್ರೆಂಡ್ಸ್ ಕಾಲೇಜ್ ಬಂಕ್ ಮಾಡೋದು ಈ ಥರ ಎಲ್ಲ ತುಂಬ ಆಗಿಬಿಟ್ಟಿದೆ. ಇವಾಗ ಯಾವ ಥರ ಅಂದರೆ, ಕೆಲ್ಸಕ್ಕೆ ಮೋಸ ಮಾಡೋಕ್ಕಾಗಲ್ಲ, ಸ್ಕ್ರೀನ್ ಮೇಲೆ ಚೆನ್ನಾಗಿ ಬರಬೇಕು ಅಂದರೆ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಬೇಕು, ಸರಿ ಟೈಮಿಗೆ ನಿದ್ದೆ ಮಾಡಬೇಕು, ಸರಿ ಊಟ ಮಾಡಬೇಕು, ಅಂದರೆ ಲೈಫ್ ಸ್ಟೈಲ್ ಒಂಥರ ಚೇಂಜ್ ಆಗಿಬಿಡ್ತು. ಮುಂಚೆ ಕೇರ್ಲೆಸ್ ಇತ್ತು, ಅಂದರೆ ಅಯ್ಯೋ ಏನೋ ಆಗುತ್ತೆ ಪರವಾಗಿಲ್ಲ, ಅಮ್ಮ ಬೈದು ಎಬ್ಸಿದ್ರು ಎದೇಳ್ತಾ ಇರಲಿಲ್ಲ ಕರೆಕ್ಟಾಗಿ. ಇವಾಗ ಎದೇಳಲೇಬೇಕು, ನಾವೇ ಎದೇಳ್ಬೇಕು, ನಾನೇ ಎಲ್ಲರೂ ಇಟ್ಕೊಂಡು ಎದೇಳ್ಬೇಕು, ಯಾರೂ ಎಬ್ಸಕ್ಕೆ ಬರಲ್ಲ. ಅಡುಗೆನೂ ಅಷ್ಟೇ, ನನ್ನ ಹೊಟ್ಟೆ ತುಂಬಬೇಕು, ನಾನು ಸ್ಕ್ರೀನಲ್ಲಿ ಎನರ್ಜೆಟಿಕ್ ಆಗಿ ಆಕ್ಟ್ ಮಾಡಬೇಕು ಅಂದರೆ ನಾನೇ ಅಡುಗೆ ಮಾಡ್ಕೊಂಡು ನಾನೇ ತಿನ್ನಬೇಕು. ಬಿಕಾಸ್ ನಾನು ಸ್ವಲ್ಪ ಹೊರಗಡೆ ಫುಡ್ ತುಂಬ ಕಮ್ಮಿ, ಅಂದರೆ ಮುಂಚೆ ಇಷ್ಟ ಆಗ್ತಾ ಇತ್ತು ಅಂದರೆ ಊರಲ್ಲೆಲ್ಲ ಇರುವಾಗ, ಯಾಕಂದರೆ ರೇರ್ಲಿ ನಾವು ಹೋಟೆಲ್ಸ್ಗೆಲ್ಲ ಹೋಗ್ತಾ ಇದ್ವಿ. ಇಲ್ಲಿ ಬಂದಮೇಲೆ ಹೇಗಾಯ್ತು ಅಂದರೆ, ಬ್ಯಾಚುಲರ್ ಲೈಫ್ ಅಲ್ವಾ, ಸೊ ಇಟ್ ವಾಸ್ ಲೈಕ್ ಹೊರಗಡೆ
ನಮಗ್ ಮಾಡ್ಕೊಳಕ್ ಕಷ್ಟ ಅಂದ್ರೆ ಅಲ್ಪ ಸ್ವಲ್ಪ ಗೊತ್ತು ಬಟ್ ಮಾಡ್ಕೊಳಕ್ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆನೆ ಫುಡ್ ತರಿಸ್ತಾ ಇದ್ವಿ. ಅದು ತಿಂದು ತಿಂದು ಇವಾಗ ಬೋರ್ ಆಗ್ಬಿಟ್ಟಿದೆ. ಮನೆ ಊಟ ಮೇನ್ ಆಗಿ ಅದು ಇವಾಗ ನಮ್ಗೆ ಆರ್ಟಿಸ್ಟ್ಗಳಾಗ್ಲಿ ನಿಮ್ಗಾಗ್ಲಿ ಮೇನ್ ಆಗಿ ಎನರ್ಜಿ ಅಂಡ್ ಹೆಲ್ತ್ ಇಸ್ ಇಂಪಾರ್ಟೆಂಟ್. ಮೌನ ಅವರು ರಿಯಲ್ ಮತ್ತೆ ರೀಲ್ ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಿ. ರಿಯಲ್ ಆಗಿ ನಾನು ಹೊಡೆದಾಗೆ ಹಾಗೆ ನೀವು ಇರೋದು ಅಂತಂದ್ರೆ ಮೌನ, ತುಂಬಾ ಸಾಫ್ಟ್ ನೇಚರ್ ನಿಮ್ದು. ಬಟ್ ಸೀರಿಯಲ್ ಅಲ್ಲಿ ನಿಮ್ ಕ್ಯಾರೆಕ್ಟರ್ ಹಾಗಲ್ಲ, ತುಂಬಾ ರಫ್ ರೂಡ್ ಆಗಿರ್ಬೇಕು, ಏನು ಘಾಟಿ ಅಂತಾರಲ್ಲ ಹಾಗೆ. ಸೊ ನಿಮಗೆ ಮೌನಕ್ಕೂ ಈ ಘಾಟಿ ಕ್ಯಾರೆಕ್ಟರ್ಗೆ ಚೇಂಜ್ ಓವರ್ ಎಷ್ಟು ಕಷ್ಟ ಆಯ್ತು ಅಂತ ಹೇಳಬೇಕು? ಆಕ್ಚುಲಿ ಚಾರುಗೂ ಮೌನಗೂ ತುಂಬ ಡಿಫ್ರೆನ್ಸ್ ಇದೆ. ಲಿಟ್ರಲಿ ಯಾವ ಲೆವೆಲ್ಗೆ ಅಂದರೆ ಚಾರು ತುಂಬ ಕೊಬ್ಬು, ತುಂಬ ದುಡ್ಡಿರೋಳು, ಅದೊಂದು ದುಡ್ಡಿದೆ ನಾನು ಏನು ಬೇಕಾದರೂ ಮಾಡ್ಬೋದು ಆ ಥರ ಇದ್ದವಳು. ಮತ್ತು ಅಪ್ಪನ ದುಡ್ಡಿದೆ, ಎಲ್ಲಿ ಏನು ಬೇಕಾದ್ರೂ ಮಾಡಿದ್ರೆ ಆಗುತ್ತೆ, ಎಂಜಾಯ್ ಮಾಡಿಕೊಂಡು ಪಾರ್ಟಿ ಮಾಡಿಕೊಂಡು ಯಾರಿಗೂ ರೆಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ, ತುಂಬ ಹ್ಯುಮಾನಿಟಿ ಇಲ್ಲದೆ ಇರೋ ಅಂಥ ಹುಡುಗಿ ಆಗಿದ್ಲು. ಬಟ್ ಇವಾಗ ಚೇಂಜ್ ಆಗಿದೆ. ಬಟ್ ಆಗ ನನಗೆ ಸಿಕ್ಕಿದ್ದ ಕ್ಯಾರೆಕ್ಟರ್ ಏನಿದೆ ಅದು ಟೋಟಲಿ ಮೌನಂಗೆ ಡಿಫ್ರೆಂಟ್, ಅಂದರೆ ಟೋಟಲಿ ಆಪೋಸಿಟ್ ಇದ್ದಿದ್ದು. ನಾನು ಹೇಗೆ ಅಂದರೆ ಯಾರೋ ಪಾಪ ಕಷ್ಟ ಅಂತ ಹೇಳಿದ್ರೆ ನನಗೆ ಏನಾದರೂ ಕೊಟ್ಬಿಡ್ತೀನಿ, ನನ್ನ ಹತ್ರ ದುಡ್ಡಿಲ್ಲ ಹೋಗೋದಿಕ್ಕೆ ಮನೆಗೆ ಅಂತ ಹೇಳಿದ್ರು ಏನಿದ್ರು ನನ್ನ ಕೈಲಾದಷ್ಟು ಕೊಟ್ಬಿಡ್ತೀನಿ. ನನ್ನ ಅಜ್ಜಿನೇ ನನಗೆ ಬೈತಾರೆ, ನನ್ನ ಅಪ್ಪಂದು ಅಮ್ಮ ಇದ್ದಾರಲ್ಲ ಅವರು ಎವ್ರಿ ಡೇ ನೋಡ್ತಾರೆ, ಅಂದರೆ ಯಾವತ್ತೂ ಮಿಸ್ ಮಾಡಲ್ಲ ರಾಮಾಚಾರ್ಯ. ಸೊ ಅವರು ಇಲ್ಲ ನಮ್ಮದು ನಾವು ರಿಯಲಾಗಿ ಹಿಂಗಿರೋದು, ನಾವು ರಿಯಲಾಗಿ ಹೀಗಿದ್ದೀವಿ ಪಾಪ ನಿಂಗೆ ಗೊತ್ತಲ್ವಾ ಅಜ್ಜಿ ಅಂದರೆ ಇಲ್ಲ ನೀನು ರಾಮಾಚಾರಿಗೆ ತೊಂದರೆ ಕೊಡ್ತೀಯ, ನಿಮ್ಮಮ್ಮನ ಹತ್ರ ಸೇರಿಕೊಂಡು ಅಯ್ಯೋ ನಮ್ಮಮ್ಮ ಎಲ್ಲಿದ್ದಾರಲ್ಲ ಅಂದರೆ ಆ ಅಮ್ಮ ಅಲ್ಲ ಸೀರಿಯಲ್ ಅಮ್ಮ ಅಂತ. ಅದು ಸೀರಿಯಲ್ ಅಮ್ಮ ಓಕೆ, ನನಗೆ ಬಯ್ಯೋದು ದಟ್ ಈಸ್ ನಾಟ್ ಓಕೆ ಫಾರ್ ಮೀ, ಬಟ್ ಅದು ತಗೊಳ್ಬೇಕಾಗತ್ತೆ. ಎಷ್ಟೆಲ್ಲ ಪಡ್ಡೆ ಹುಡುಗರೆಲ್ಲ ಖುಷಿ ಪಡುವಂತಹ ವಿಚಾರನ ಮೌನ ಅವ್ರು ಹೇಳಿದ್ರು. ಸೊ ಅವರು ಸದ್ಯಕ್ಕೆ ಮದುವೆ ಆಗಲ್ಲ, ಮದುವೆ ಆಗುವಂಥ ಯೋಚನೆ ಇಲ್ಲ, ಹಾಗಾಗಿ ಎಲ್ರಿಗೂ ಒಂದು ಮೆಸೇಜ್ ಸಿಕ್ಕಿದೆ ಅಲ್ವಾ, ಅಪ್ಲಿಕೇಶನ್ ಹಾಕೋರಿದ್ರೆ ಹಾಕ್ಬೋದು, ಏನಂತೀರಿ ಮೌನ? ಹೌದು, ಆ್ಯಕ್ಚುಲಿ ನಾನು ಎಲ್ರಿಗೂ ಹೇಳಬೇಕಾಗಿರೋದು ಏನಂದ್ರೆ ನಾನು ಇನ್ನೂ ವಯಸ್ಸು 20, ಯಾರು ಇನ್ನೂ ನಾನು ದೊಡ್ಡವಳು ಅಂತ ಅಂದ್ಕೊಳ್ಬೇಕು. ನಾನು ತುಂಬ ನೋಡಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ, ಇಟ್ಸ್ ಲೈಕ್ 23-22 ಎಲ್ಲ ಹಾಕ್ಬಿಟ್ಟಿದ್ದಾರೆ, ತುಂಬ ಬೇಜಾರಾಗುತ್ತೆ. ಪರವಾಗಿಲ್ಲ, ಅದೇ ಅಪ್ಲಿಕೇಶನ್ ಹಾಕ್ಬೋದು ಆದರೆ ಇರಿಟೇಟ್ ಮಾಡಬೇಡಿ ಅಷ್ಟೇ. ಓಕೆ, ಇದು ಅವ್ರ ಕಡೆಯಿಂದ ಎಚ್ಚರಿಕೆ. ಯಾ, ಎಚ್ಚರಿಕೆ. ಎಸ್ ವೀಕ್ಷಕರು, ಈಗ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಅವರ ಅಮೂಲ್ಯವಾದಂತಹ ಸಮಯವನ್ನು ನಮಗೋಸ್ಕರ ಕೊಟ್ಟಿದ್ದಕ್ಕೆ ಅವರಿಗೆ ಥ್ಯಾಂಕ್ಸ್ ಹೇಳಲೇಬೇಕು ಮೌನ ಅವರಿಗೆ. ಯಾಕಂತಂದರೆ ಅವರು ಶೂಟಿಂಗಲ್ಲಿ ಬ್ಯುಸಿ ಇದ್ದರು, ಆದರೂ ಕೂಡ ನಾವು ನಮ್ಮ ಪವರ್ ಟಿ ವಿ ತಂಡ ಅವರಿಗೆ ಕರೆ ಮಾಡಿದಾಗ ಇಲ್ಲ ಅಂತ ಅವ್ರು ಹೇಳಲಿಲ್ಲ. ಅವರ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಮ್ಮ ಜೊತೆ ಬಂದು ಇಷ್ಟೊತ್ತು ತುಂಬ ಹೊತ್ತಾಯಿತು ಅವ್ರು ನಮ್ಮ ಜೊತೆ ಇದು, ಆದರೂ ಕೂಡ ಭಾಳ ಪೇಷನ್ಸ್ ಇದ್ದ ಅವ್ರು ಇದ್ದಾರೆ. ಅವರಿಗೆ ಥ್ಯಾಂಕ್ಸ್ ಹೇಳಬೇಕು, ಜೊತೆಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಇದೇ ರೀತಿ ಅವರು ಸೀರಿಯಲ್ ಅಥವಾ ಸಿನಿಮಾ ರಂಗದಲ್ಲಿ ಬೆಳೀಲಿ, ಒಳ್ಳೆ ಹೆಸರು ಪಡೀಲಿ, ಈಗಾಗಲೇ ಜನ ಅವ್ರನ್ನ ಮೆಚ್ಕೊಂಡಿದ್ದಾರೆ, ಇನ್ನೂ ಮೆಚ್ಕೊಳ್ಳಿ, ಮನೆ ಮಗಳಾಗಿ ಬೆಳೀಲಿ ಅಂತ ಹಾರೈಸ್ತಾ ಥ್ಯಾಂಕ್ ಯು ಸೋ ಮಚ್ ಮೌನ. ಥ್ಯಾಂಕ್ ಯು ಸೋ ಮಚ್ ರಜನಿ ಫಾರ್ ಇನ್ವೈಟಿಂಗ್ ಮೀ. ನನಗೂ ತುಂಬ ಖುಷಿ ಆಯಿತು. ನನ್ನ ಎಕ್ಸ್ಪೀರಿಯೆನ್ಸ್ ಹಾಗೂ ನನ್ನ ಜರ್ನಿನ ಶೇರ್ ಮಾಡಿಕೊಂಡಿದ್ದು ನಿಮ್ಮೊಟ್ಟಿಗೆ ನನಗೆ ತುಂಬ ಖುಷಿ ವಿಷಯ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಓಕೆ ವೀಕ್ಷಕರೇ, ಈಗ ನಾವು ನಿಂತಿರುವಂತಹ ಸ್ಥಳ ಇದೆಯಲ್ಲ, ಇದು ಜಕ್ಕೂರು ಮಾಡೆಲ್ ವಿಲೇಜ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಮಾದರಿ ಪಾರಂಪರಿಕ ಕಲಾಗ್ರಾಮ, ರಂಗೋಲಿ ಗಾರ್ಡನ್ಸ್ ಅಂತಾರೆ. ಬಹಳ ಅದ್ಭುತವಾದಂತಹ ಜಾಗ ಇದು, ಇಲ್ಲಿಗೆ ಒಂದ್ಸರಿ ಎಲ್ಲರೂ ಕೂಡ ಭೇಟಿ ಕೊಡಬೇಕು. ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಮ್ಮ ಊರಿಗೆ ಹೋದಂತಹ ಅನುಭವ ಸಿಗುತ್ತೆ. ಎಲ್ಲ ಜಿಲ್ಲೆಗಳಲ್ಲಿರುವಂತಹ ವಿಶೇಷತೆಗಳನ್ನು ಇಲ್ಲಿ ಸ್ತಬ್ಧ ಚಿತ್ರಗಳ ಮುಖಾಂತರ ತೋರಿಸಿದ್ದಾರೆ. ಬಹಳ ಅದ್ಭುತವಾದಂತಹ ಜಾಗ. ನಿಮಗೆ ಈ ನಾವೀಗ ನಿಂತಿರುವಂತಹ ಜಾಗ ಇದೆಯಲ್ಲ, ಇದು ರಂಗಮಂದಿರ. ಇದು ಎಲ್ಲ ಶುಭ ಸಮಾರಂಭಗಳಿಗೂ ಕೂಡ ಲಭ್ಯ ಇರುತ್ತೆ. ನಿಮಗೆ ಏನಾದರೂ ಬೇಕು ಅಂತಂದರೆ ರಂಗೋಲಿ ಗಾರ್ಡನ್ಸ್ ಅಂತ ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದರೆ ಅವರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಈ ಕಾರ್ಯಕ್ರಮದ ಮುಖಾಂತರ. ಜೊತೆಗೆ ಈ ಕಾರ್ಯಕ್ರಮವನ್ನು ಈಗ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಪವರ್ ಟಿ ವಿ ವೀಕ್ಷಕರಿಗೆಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪವರ್ ಟಿ ವಿ, ಇದು ನಿಮ್ಮ ಶಕ್ತಿ.